ಮುಖ್ಯಮಂತ್ರಿ ಗಮನಕ್ಕೂ ತಂದಿದ್ದೀವಿ, ಮುಖ್ಯಮಂತ್ರಿಗೂ ಹೇಳಿದ್ವಿ, ಆ ಪರಿಹಾರ ಮುಖ್ಯಮಂತ್ರಿ ಇವನ್ ದೊಡ್ಡೋನ ಸ್ವಲ್ಪ ಹಿಂದೆ ಇನ್ನೇನ್ ಕೆಲಸ ಮಾಡ್ತೀಯಪ್ಪಾ? ನಿಮ್ ಮಗಳ ಮಗಳ ಸರ್ ನಮ್ಗೆ ಸಸ್ಯ ನಾನು ಹೇಳಿದ್ದೆ ನಾವು ಆದ್ಮೇಲೆ ನಾನು ಬೇರೆ ಕಾರ್ಯ ಮಾಡ್ಬಿಟ್ಟು ಲೇಟ್ ಆಗ್ತದೆ ಅಂತ ಹೇಳಿಕ್ಕೆ ಮೀಟಿಂಗ್ ಇಟ್ಟಿದ್ದೀರಾ ಮುಸ್ಕೊಂಡ್ಬಿಟ್ಟು ಕಾರ್ಯ ಮಾಡಿದ್ದೆ ನಾವು ನನ್ನ ಕಡೆಯಿಂದ ಎಮ್ ಎಲ್ ಎ ಕಡೆಯಿಂದ ಇದು ಪರಿಹಾರ ನನ್ನ ಸ್ವಂತ ದುಡ್ಡಿಂದ ನಾವಿಬ್ರು ಸ್ವಂತ ದುಡ್ಡಿಂದ ಕೊಡ್ತಾ ಇದ್ದೀವಿ ನಾನು ಸರ್ಕಾರಿ ವತಿಯಿಂದ ಮನೆ ಮುಖ್ಯಮಂತ್ರಿಗೆ ಮಾತಾಡಿದ್ದೀನಿ ಎಷ್ಟಾಗ್ತದಷ್ಟು ಈ ಮಗಳು ಭವಿಷ್ಯಕ್ಕಾಗಲಿ ಮನೆ ಕೊಡಿಸ್ತೀವಿ ಬಂದಿರೋದಂದ್ರೆ ಕೇಳಪ್ಪ ಈ ಮಗನ್ ನಾವು ತರಕಾಗ್ತದ ಕೋಟಿ ಹತ್ತು ರೂಪಾಯಿ ತಂದ್ರು ಏನು ಮಾಡಕ್ಕಾಗಲ್ಲ ದೇವ್ರ ಇಚ್ಛೆ ಈ ಮಗನ್ ಭವಿಷ್ಯ ಆದ್ರೆ ಒಳ್ಳೇದಾಗ್ಲಿ ಅಂತ ಆಮೇಲೆ ಮನೆ ಮುಖ್ಯಮಂತ್ರಿ ತಾವ್ ಮಾತಾಡಿ ನಾನು ಎಮ್ ಎಲ್ ಎ ಅವರು ಇಬ್ರು ಹೋಗಿ ಮಾತಾಡಿ ಅಲ್ಲಿಂದನು ಪರಿಹಾರ ಕೂಡ ವ್ಯವಸ್ಥೆ ಮಾಡ್ತೀವಿ ಮುಖ್ಯಮಂತ್ರಿ ಗಮನಕ್ಕೆ ತಂದಿದೀವಿ ನಾವು ಒಪ್ಕೊಂಡಿದ್ದಾರೆ ನಾವು ಇಬ್ರು ಪತ್ರ ಬರ್ದಿ ನಾನು ಜಿಲ್ಲಾ ಉಸ್ತುವಾರಿ ಮಂತ್ರಿ ಇವ್ರು ಎಮ್ ಎಲ್ ಎ ಆಗಿದ್ದಾರೆ ಇಬ್ರು ಪತ್ರ ಬರ್ದಿ ನಾವು ಮಾಡ್ತೀವಿ ನಾವು ಅವ್ರ ಮನೆಗೆ ಹೋಗಿ ಅವ್ರ ಸಾಕು ಹೇಳಬೇಕು ಅವ್ರ ಧೈರ್ಯ ತುಂಬಿ ಅಂತ ಹೇಳ್ಬಿಟ್ಟು ಒಂದೇ ನಿಮಿಷದಲ್ಲಿ ಮುಖ್ಯಮಂತ್ರಿಯವ್ರಿಗೂ ಇದು ಗಮನ ತಂದು ಆಯ್ತಾ ನಿಮ್ಗೂ ಇಲ್ಲ ವೈಯಕ್ತಿಕವಾಗಿ ನಾವು ಸರ್ಕಾರ ಕಾನೂನು ಅಂತ ಕಾಯದ್ ಬೇಡ ಇಮಿಡಿಯೇಟ್ ಹೋಗಿ ಅವ್ರಿಗೆ ಎಷ್ಟಾಗುತ್ತೆ ಸಹಾಯ ಮಾಡಿ ಮತ್ತೆ ಅವ್ರಿಗೆ ಮನಸ್ಸಿಗೆ ಧೈರ್ಯ ತುಂಬಿ ಮತ್ತೆ ಎಲ್ಲ ಇನ್ನೇನೇನ್ ಬೇಕು ಎಲ್ಲ ಪರಿಹಾರ ಕೊಡೋಣ ಅಂತ ಮತ್ತೆ ನಿಮ್ಮೆಲ್ಲ ಅದೃಷ್ಟ ಅವರು ವಸತಿ ಸಚಿವರು ಕೂಡ ಆಗಿದ್ದಾರೆ ಆಯ್ತಾ ನಿನ್ನೆಯಿಂದ ನೋಡ್ತಾ ಇದ್ದಾರೆ ನಮ್ಮ ತಾಲೂಕಿನ ಪರಿಸ್ಥಿತಿ ನಮ್ಮ ಜಿಲ್ಲೆ ಪರಿಸ್ಥಿತಿ ಯಾವ ರೀತಿ ಇದೆ ಬಂದಿದ್ದಾರೆ ಖಂಡಿತ ಮುಂದಿನ ದಿನಗಳಲ್ಲಿ ಒಳ್ಳೇದಾಗುತ್ತೆ ಮನೆ ಪಾಪ ಆಗ್ತಾ ಅಂಬೇಡ್ಕರ್ ಇವನ್ ನಮ್ಮ ತಾಲೂಕಿಗೆ ಸಾರ ಹೆಚ್ಚುವರಿ ಕೊಟ್ಟಿದೆ ಸರ್ ಇಮಿಡಿಯೇಟ್ ರಿಲೀಸ್ ಮಾಡ್ತೀನಿ ನಮ್ಮ ಅಧಿಕಾರಿಗಳು ಗೊತ್ತಾರ ಇಲ್ಲಿ ರಾಜೀವ್ ಗಾಂಧಿ ಇಷ್ಟ ಕೊಡ್ದ ರಾಜೀವ್ ಗಾಂಧಿ ಅಂಬೇಡ್ಕರ್ ಹೆಚ್ಚುವರಿ ಇಲ್ಲ ಸರ್ ರಾಜೀವ್ ಗಾಂಧಿ ಅದು 878 880 ಮನೆಗಳು ಅದನ್ನು ಅರ್ಧ ಬರ್ದಾಗಿದೆ ಈಗ ಸಾಹೇಬ್ರು ಪೂರ್ವ